ಹಲೋ ಮಲವಲು ಜೂನಿಯರ್ಸ್, ನಾನು ನಿಮ್ಮ ಅಶೋಕ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವೇನು ತಿಳ್ಕೊಡ್ತಾ ಇದ್ದೀವಪ್ಪ ಅಂದರೆ, ಬಹಳಷ್ಟು ಊರಲ್ಲಿ ವಿದ್ಯಾರ್ಥಿಗಳು 10th ಫೇಲ್ ಆಗಿರ್ತಾರೆ, PUC ಫೇಲ್ ಆಗಿರ್ತಾರೆ, ಅಥವಾ ಡಿಗ್ರಿ ಡಿಸ್ಕಂಟಿನ್ಯೂ ಮಾಡಿರ್ತಾರೆ. ಸೊ ವಿದ್ಯಾಭ್ಯಾಸ ಮುಂದುವರ್ಸೋಕ್ಕಾಗದೆ ಅಲ್ಲೇ ಸ್ಟಕ್ ಆಗಿ ಹೋಗಿರ್ತಾರೆ. ಸೊ ನೀವೇನು ಮಾಡ್ಬೋದಪ್ಪ ಅಂತಂದರೆ, ಒಂದು ಮೊಬೈಲ್ ರಿಪೇರ್ ಕೋರ್ಸ್ ಅಂತ ಇದೆ. ಇದು ಸುಮ್ಮನೆ ಎಲ್ಲೋ ಅಂತಲ್ಲಿ ಕೆಲಸ ಮಾಡಿ ಬರೋದಂಥದ್ದಲ್ಲ. ಸೊ ಇದು ನಿಮಗೆ ಇದಕ್ಕೆ ಸರ್ಟಿಫಿಕೇಟ್ ಕೊಡ್ತಾರೆ. ಸೊ ಇದು ನೀವೇನಾದ್ರೂ ಮೊಬೈಲ್ ರಿಪೇರ್ ಕೋರ್ಸ್ ಮಾಡಿದ್ರೆ ನಿಮ್ಗೆ ಎಲ್ಲೆಲ್ಲಿ ಜಾಬ್ ಸಿಗ್ಬೋದು, ನೀವೇನಾದ್ರೂ ಸ್ವಂತ ಬಿಸ್ನೆಸ್ ಮಾಡ್ಬೋದಾ. ಸೊ ಇದೆಲ್ಲದ್ರ ಬಗ್ಗೆ ಇವತ್ತು ನಾನು ನನ್ನ ಫ್ರೆಂಡ್ ಡಿಸ್ಕಸ್ ಮಾಡ್ತಾ ಇದೀವಿ. ಸೊ ಈ ವಿಷಯದ ಬಗ್ಗೆ ನಾವು ಇವಾಗ ತಿಳ್ಕೊಳ್ಳೋಣ. ಇಂಥದ್ದೊಂದು ಕೋರ್ಸ್ ಆಯ್ತಾ, ಸರಿ. ಹಾಗಾದ್ರೆ ನನಗೆ ಇವಾಗ ಇದ್ರ ಬಗ್ಗೆ ಕೆಲವು ಡೌಟ್ಸ್ ಇದಾವ, ಸೊ ಕ್ಲಿಯರ್ ಮಾಡ್ತೀಯಾ ದೋಸ್ತ? ಇದ್ರ ಬಗ್ಗೆ ನೀನು ಏನು ತಲೆ ಕೆಡಿಸ್ಕೋಬೇಡ. ಸೊ ಇದ್ರ ಬಗ್ಗೆ ನಿನಗೆ ಏನೇನು ಡೌಟ್ ಐತೆ ಎಲ್ಲ ಕ್ವಶನ್ಸ್ ಕೇಳು, ನಾನು ಇವತ್ತು ನಿನಗೆ ಎಲ್ಲ ಕ್ಲಿಯರ್ ಮಾಡ್ತೀನಪ್ಪ. ಇವಾಗ ನಮ್ಮ ಭಾರತ ದೇಶದಲ್ಲಿ ಈ ಮೊಬೈಲ್ ರಿಪೇರ್ ಅಥವಾ ಲ್ಯಾಪ್ಟಾಪ್ ರಿಪೇರ್ದು ಮಾರ್ಕೆಟ್ ಎಷ್ಟು ದೊಡ್ಡದಿದೆ, ಇದ್ರಾಗ ಏನಾದರೂ ಭವಿಷ್ಯ ಇದೆಯಾ? ಈ ಮೊಬೈಲ್ ಮಾರ್ಕೆಟ್ ಎಷ್ಟು ದೊಡ್ಡದೈತಂತಂದ್ರೆ, ನಮ್ಮ ದೇಶದಲ್ಲಿ 140 ಕೋಟಿ ಜನಸಂಖ್ಯೆಯಿಂದ ಜಾಸ್ತಿ ಇದ್ದಾರೆ. ಇದರಲ್ಲಿ ಅರ್ಧಕ್ಕೆ ಅರ್ಧ ಜನ ಅಂತ ಹಿಡ್ಕೊಂಡ್ರು ಮಿನಿಮಮ್ 70 ರಿಂದ 80 ಕೋಟಿ ಜನ ಇವತ್ತು ಮೊಬೈಲ್ ಯೂಸ್ ಮಾಡ್ತಾ ಇದ್ದಾರೆ. ಸೊ ಪ್ರತಿ ವರ್ಷ ಈ ಮೊಬೈಲ್ ರಿಪೇರ್ ಸರ್ವಿಸ್ ಅನ್ನೋದು 20 ರಿಂದ 25% ಬೆಳಿತಾನೇ ಇದೆ. ಸೊ ನಾನು ಈ ಮೊಬೈಲ್ ರಿಪೇರ್ ಕೋರ್ಸ್ ಮಾಡೋಕ್ಕಿಂತ ಮುಂಚೆಗೆ ಇದೇನಾದ್ರೂ ಕೋರ್ಸ್ ಮುಗಿಸಿದ್ರೆ ನಾನು ಯಾವ್ಯಾವ ಥರ ದುಡ್ಡು ಮಾಡ್ಬೋದು, ಇದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಶನ್ ಹೇಳ್ತೀಯಾ? ಸೊ ಇದರಿಂದ ನೀನು 2 ಟೈಪ್ ದುಡ್ಡು ಮಾಡ್ಬೋದು. ಮೊದಲನೇದು, ನಿಮ್ಮ ಮನೆ ಹತ್ತಿರದಲ್ಲಿ ಯಾವುದಾದ್ರೂ ಮೊಬೈಲ್ ರಿಪೇರಿಂಗ್ ಸರ್ವಿಸ್ ಸೆಂಟರ್ ಇದ್ರೆ ಅಲ್ಲಿಗೆ ಹೋಗಿ ಈ ಸರ್ಟಿಫಿಕೇಟ್ ತೋರಿಸಿ ಜಾಬ್ ತಗೋಬಹುದು. ಸೊ ಅಲ್ಲಿ ನಿನಗೆ ಸ್ಯಾಲ್ರಿ 10,000 ದಿಂದ 25,000, 30,000, 40,000 ಆ ಕಂಪ್ನಿ ಮೇಲೆ, ಆ ಸೆಂಟರ್ ಮೇಲೆ ನಿನಗೆ ಡಿಪೆಂಡ್ ಇರುತ್ತೆ. ಸೊ ಸೆಕೆಂಡ್ ಬಂದು ಬಿಸ್ನೆಸ್ ಅಪ್ಪ, ನೀನೇ ಓನ್ ಆಗಿ ಸ್ಟಾರ್ಟ್ ಮಾಡೋದು. ಸೊ ನೀವು ಓನ್ ಆಗಿ ಸ್ಟಾರ್ಟ್ ಮಾಡ್ಬೇಕಂದ್ರೆ ಅದ್ರ ರಿಲೇಟೆಡ್ ಮಷಿನರೀಸ್ ಏನು, ಅದು ಸರ್ಕ್ಯೂಟ್ಸ್ ಏನು, ಸೊ ಅದೆಲ್ಲ ನೀನು ತಂದಿಟ್ಕೊಂಡು ಮಿನಿಮಮ್ ಬಜೆಟ್ ಇಂದ ನಿಮ್ಮ ಊರಲ್ಲಿ, ಹಳ್ಳಿಯಲ್ಲಿ ಆಗಿರ್ಬೋದು ಅಥವಾ ಸಿಟಿಯಲ್ಲಿ ಆಗಿರ್ಬೋದು, ಸೊ ನೀನೇ ಸ್ಟಾರ್ಟ್ ಮಾಡ್ಬೋದು. ಅದನ್ನ ನೀನು ಹೆಂಗ ಬೆಳೆಸ್ಕೊಂತ ಹೋಗ್ತೀಯ ಅದ್ರ ಮೇಲೆ ನಿನಗೆ ದುಡ್ಡು ಜಾಸ್ತಿ ಬರ್ಕೊಂತ ಹೋಗುತ್ತೆ. ಸೊ ನೀನು ಒಂದು ಕೆಲಸ ಮಾಡ್ಬೋದು, ಇಲ್ಲ ಇದ್ರ ಮೇಲೆ ನೀನು ಬಿಸ್ನೆಸ್ ಮಾಡ್ಕೊಂತ ದುಡಿಬೋದು. ಈ ಕೋರ್ಸ್ ಬಂದು ಎಷ್ಟು ವರ್ಷದ ಕೋರ್ಸ್ ಇರುತ್ತೆ ಇದು? ನೋಡು, ಈ ಕೋರ್ಸ್ ಬಂದು 3 ತಿಂಗಳಿಂದ 1 ವರ್ಷದವರೆಗೆ ಇರೋ ಕೋರ್ಸ್ನು ಇದೆ. ಸೊ ಇದರಲ್ಲಿ ಮೇನ್ ಇಂಪಾರ್ಟೆಂಟ್ ಏನಂತಂದ್ರೆಗಿನ, ನೀನು ಇದನ್ನ ಎಷ್ಟು ಫಾಸ್ಟ್ ಆಗಿ ಕಲ್ತ್ಕೊಂತೀಯ, ನೀನು ಎಷ್ಟು ಬೇಗ ಕಲ್ತ್ಕೊಂತೀಯ. ನೀನು ಭಾಳ ಹುಷಾರಿದೆಯಾ, ಸ್ವಲ್ಪ ನಿನಗೇನೋ ಎಲ್ಲ ವಿಷಯಗಳು ಬೇಗ ಅರ್ಥ ಆಗುತ್ತಂದ್ರೆ ನೀವು 3 ತಿಂಗಳು ಅಥವಾ 6 ತಿಂಗಳು ಕೋರ್ಸ್ ತಗೋ. ಇಲ್ಲಪ್ಪ ನಿನಗೆ ಇನ್ನೂ ಸ್ವಲ್ಪ ಟೈಮ್ ಇದೆ, ನೀನು ಚೆನ್ನಾಗಿ ಕಲ್ತ್ಕೋಬೇಕಂದ್ರೆ 1 ವರ್ಷದವರೆಗೂ ಕೋರ್ಸ್ ಇರುತ್ತೆ. ಸೊ ನೀನು ಈ ಥರ ನೀನು ಅಂದ್ರೆ ಮುಗಿಯಲ್ಲ, ನೀನೇನೋ ಕಲ್ತ್ರೆ. ಸೊ ಒಂದ್ಸರಿ ಕಲ್ತ ಮೇಲೆ ಇನ್ನೂ ನಿನಗೇನೋ ಎಕ್ಸ್ಟ್ರಾ ಕಲಿಬೇಕನ್ಸ್ರೆ ಮತ್ತೆ ಹೋಗೋದು, ಕಲ್ತ್ಕೊಂಬರೋದು. ಸೊ ಈ ಥರ ಮಾಡ್ಕೊಂಡು ಬಂದ್ರೆ ನಿನ್ನ ನಾಲೆಜ್ನು ಇಂಪ್ರೂವ್ ಆಗುತ್ತೆ. ಹೌದಾ? ಹಂಗಾದ್ರೆ ಇದ್ರದ್ದು ನನಗೆ ಫೀಸ್ ಭಾಳ ಇರ್ತದಂತ ಅನಿಸ್ತತಪ್ಪ. ಎಷ್ಟೊಂದು ಲಕ್ಷ ರೂಪಾಯಿ ಇರ್ತದ ಇದು ಕೋರ್ಸ್ ಫೀಸ್? ನಿಂದು ಕೋರ್ಸ್ ಏನಾದರೂ 1 ತಿಂಗಳಿಂದ 3 ತಿಂಗಳು ಒಳಗಿದ್ರೆ ನಿಂದ 10 ರಿಂದ 25,000 ರೂಪಾಯಿ ಇರ್ಬೋದು. ಅಥವಾ ನೀನು 1 ವರ್ಷದ ಕೋರ್ಸು, ಈ ಥರ 8 ತಿಂಗಳು ಕೋರ್ಸು, ದೊಡ್ಡ ಕೋರ್ಸ್ ಮಾಡಿದ್ರೆ 35,000 ದಿಂದ 50,000. ಅದನ್ನು ನೀವು ಯಾವ ಇನ್ಸ್ಟಿಟ್ಯೂಷನ್ ಅಲ್ಲಿ ಮಾಡ್ತೀಯಲ್ಲ ಅದ್ರ ಮೇಲೆ ಡಿಪೆಂಡ್. ನೀನು ಅವ್ರಿಗೆ ಕಾಲ್ ಮಾಡಿ ತಿಳ್ಕೊಂಡ್ರೆ ಸೊ ಅದು ಫೀಸ್ ಎಷ್ಟಿದೆ ಅಂತ ನಿನಗೆ ಇನ್ಫಾರ್ಮೇಶನ್ ಕರೆಕ್ಟಾಗಿ ಸಿಗುತ್ತೆ. ಅಷ್ಟೇ. ಹಂಗಾದ್ರೆ ನಾನು ಈ ಕೋರ್ಸ್ ಮಾಡ್ತೀನಿ ದೋಸ್ತ. ಆದ್ರೆ ನಾನು ಯಾವ ಊರಲ್ಲಿ ಹೋಗಿ ಇದನ್ನ ಕಲ್ತ್ರೆ ಚೆನ್ನಾಗಿರ್ತತೆ? ಸೊ ನೀನು ಯಾವ ಊರಿಗೆ ಹೋಗಿ ಕಲ್ತಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಸೊ ನೀನು ಯಾವ ಇನ್ಸ್ಟಿಟ್ಯೂಷನ್ಗೆ ಹೋಗ್ತೀಯ, ಅವ್ರು ಚೆನ್ನಾಗಿ ಪಾಠ ಮಾಡ್ತಾರಲ್ಲ, ಸೊ ಇದನ್ನ ನೋಡ್ಬೇಕು. ನೀನು ಯಾವುದೇ ಊರಲ್ಲಿ ಕಲ್ತ್ಕೋ, ಅಥವಾ ನಿಮ್ಮ ಹತ್ರದಲ್ಲಿ ಯಾರಾದ್ರೂ ಸರ್ವಿಸ್ ಸೆಂಟರ್ ಇದೆ ಅವನೇ ಕಲ್ಸ್ಕೊಡ್ತಾನೆ ಅಂದ್ರೆ ಅಲ್ಲಿನೂ ಹೋಗಿ ಕಲ್ತ್ಕೋಬಹುದು. ಓಕೆ. ನಾನು ಈ ಕೋರ್ಸಲ್ಲಿ ಯಾವ್ಯಾವ ವಿಷಯ ಕಲ್ತ್ಕೊಂತೀನಿ, ನನಗೆ ಎಷ್ಟು ನಾಲೆಜ್ ಬರುತ್ತೆ ಇದರಲ್ಲಿ? ಈ ಕೋರ್ಸಲ್ಲಿ ನಿನಗೆ ಫಾರ್ ಎಕ್ಸಾಂಪಲ್ ನೀನು ಮೊಬೈಲ್ ರಿಪೇರ್ ತೊಗೊಂಡ್ರೆ ಮೊಬೈಲ್ನ ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೆ, ಆಂಡ್ರಾಯ್ಡ್ ಆಗಿರ್ಬೋದು, ಬೇಸಿಕ್ ಸೆಟ್ ಆಗಿರ್ಬೋದು, ಆ್ಯಪಲ್ ಫೋನ್ಸ್ ಆಗಿರ್ಬೋದು, ಈ ಥರ ಎಲ್ಲ ಫೋನ್ಗಳಿಗೆ ಬೇಸಿಕ್ ಏನೇನು ಪ್ರಾಬ್ಲಮ್ ಬರುತ್ತೆ ಅದು ರೆಕ್ಟಿಫೈ ಮಾಡೋದು ಹೆಂಗ, ಬೋರ್ಡ್ ಡಿಸೈನ್ ಹೆಂಗ, ಸೊ ಅದ್ರ ಮೊಬೈಲ್ ಪಾರ್ಟ್ಸ್ ಏನೇನಿದೆ, ಸೊ ಎಲ್ಲದ್ರದ್ದು ನಿನಗೆ ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾರೆ. ಸೊ ಅದ್ರ ಮತ್ತೆ ನೀನು ಯಾವ ಥರ ರೆಡಿ ಮಾಡ್ತಾರೆ ಅಂತಂದ್ರೆ, ಮೊಬೈಲ್ದು ಏನೇ ಪ್ರಾಬ್ಲಮ್ ಬಂದರೂ ನೀನು ರೆಡಿ ಮಾಡ್ಬೋದಪ್ಪ. ಕೆಲವು ಸಾಫ್ಟ್ವೇರ್ ರಿಲೇಟೆಡ್ ಆಗಿರ್ಬೋದು, ಕೆಲವು ಹಾರ್ಡ್ವೇರ್ ರಿಲೇಟೆಡ್ ಆಗಿರ್ಬೋದು, ಸರ್ಕ್ಯೂಟ್ ರಿಲೇಟೆಡ್ ಆಗಿರ್ಬೋದು. ಸೊ ಇದೆಲ್ಲ ವಿಷಯದ ಬಗ್ಗೆ ನಿನಗೆ ಅವರು ಡಿಟೇಲ್ ಆಗಿ ಹೇಳ್ಕೊಡ್ತಾರೆ. ಸೊ ಇದರಿಂದ ನಿನಗೆ ಒಳ್ಳೆ ನಾಲೆಜ್ ಬರುತ್ತೆ. ಓಕೆ, ನನಗೆ ಇವಾಗ ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ಬಂತು ದೋಸ್ತ. ನನಗೆ ಇದೊಂದು ಲಾಸ್ಟ್ ಒಂದು ಕ್ವಶನ್, ನಮ್ಮ ಕರ್ನಾಟಕದಲ್ಲಿ ಯಾವ್ದಾದ್ರು ಬೆಸ್ಟ್ ಕೋಚಿಂಗ್ ಸೆಂಟರ್ ಯಾವ್ಯಾವಿದೆ ಅಂದ್ರೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇರೋದು, ಅವರೆಲ್ಲ ಚೆನ್ನಾಗಿ ಹೇಳ್ಕೊಡ್ತಾರಲ್ಲ. ಸೊ ನಮ್ಮ ಕರ್ನಾಟಕದಲ್ಲಿ ಯಾವ್ದಾದ್ರು ಅಂತ ಒಳ್ಳೆ ಕೋಚಿಂಗ್ ಸೆಂಟರ್ ಇದ್ರೆ ಸ್ವಲ್ಪ ಎಲ್ಲಿ ಅಂತ ನನಗೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀಯಾ? ಓಕೆ, ಇದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ. ನಮ್ಮ ಬೆಂಗಳೂರಲ್ಲಿ ಇದ್ರದ್ದು ಒಳ್ಳೆ ಕೋಚಿಂಗ್ ಸೆಂಟರ್ಸ್ ಎಲ್ಲ ಇದಾವೆ. ಸೊ ಅದ್ರ ಇನ್ಫಾರ್ಮೇಶನ್ ಇವಾಗ ನಾನು ಹೇಳ್ತಾ ಇದ್ದೀನಿ.
ದೋಸ್ತ ಥ್ಯಾಂಕ್ ಯು ದೋಸ್ತ, ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟೆ. ನಾನು ಇವತ್ತೇ ಅವ್ರಿಗೆ ಕಾಲ್ ಮಾಡ್ತೀನಿ, ಕಾಲ್ ಮಾಡಿ ಸೊ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಾನು ಜಾಯ್ನ್ ಆಗ್ತೀನಿ ದೋಸ್ತ. ಇವರೆಲ್ಲರಿಗೆ ಒಂದ್ಸರಿ ನೀನು ಕಾಲ್ ಮಾಡಿ ನೋಡು, ಇಲ್ಲಾಂದ್ರೆ ಒಂದ್ಸರಿ ವಿಸಿಟ್ ಮಾಡ್ಬಾ. ಸೊ ನಿನಗೆ ಅಲ್ಲಿಗೆ ಹೋಗಿ ಯಾವ್ದು ಚೆನ್ನಾಗಿ ಅನಿಸಿದ್ರೆ ಅದರಲ್ಲಿ ನೀನು ಸೇರ್ಕೊ. ನಾನು ಡಿಗ್ರಿ ಮುಗಿಸಿಲ್ಲ, 10th ಫೇಲ್ ಆಗಿನಿ, PUC ಫೇಲ್ ಆಗಿನಿ, ನನ್ನ ಕೈಲಿ ಏನೂ ಆಗಂಗಿಲ್ಲ ಅಂತ ಅಂದಾರ ಈ ಜನ ಎಲ್ಲ. ನಾನು ಈ ಕೋರ್ಸ್ ಮಾಡಿ ಇದರೊಳಗೆ ಜಾಬ್ ಮಾಡಿ ನಾನು ಏನಂತ ನನ್ನ ಬಗ್ಗೆ ನಾನು ಪ್ರೂವ್ ಮಾಡ್ಕೊಂತೀನಿ. ಈ ಇನ್ಫಾರ್ಮೇಶನ್ ಹೇಳಿದ್ದಕ್ಕೆ ಥ್ಯಾಂಕ್ ಯು ದೋಸ್ತ. ಪರವಾಗಿಲ್ಲ ದೋಸ್ತ, ಯು ಆರ್ ವೆಲ್ಕಮ್. ಸೊ ಇವಾಗ ನೋಡಿದ್ರಲ್ಲ, ಸೊ ನಮಗೆ ಮೇನ್ ಇಂಪಾರ್ಟೆಂಟ್ ಏನಂದ್ರೆ ಲೈಫಲ್ಲಿ ನೀವು ಏನು ಓದ್ತಿರೋ, ಫಸ್ಟ್ ರ್ಯಾಂಕ್ ಇರುತ್ತೋ ಸೆಕೆಂಡ್ ರ್ಯಾಂಕ್ ಇರುತ್ತೋ ಅದು ಏನು ಇಂಪಾರ್ಟೆಂಟ್ ಅಲ್ಲ, ನಿಮಗೆ ಸ್ಕಿಲ್ ಇದೆಯಾ, ಯಾವುದೋ ಒಂದು ಕೌಶಲ್ಯ ಇರಬೇಕನ್ನೋದು ಭಾಳ ಇಂಪಾರ್ಟೆಂಟು. ಸೊ ನೀವು ಮೊಬೈಲ್ ರಿಪೇರ್ ಕೋರ್ಸ್ ಈ ಥರ ನಿಮಗೆ ಒಂದು ಕೌಶಲ್ಯ ಇದ್ದರೆ ನೀವು ಯಾವ ಥರ ಜಾಬ್ ಸಿಗುತ್ತೆ, ನೀವು ಏನೇನು ಮಾಡ್ಬೋದು, ಎಲ್ಲೆಲ್ಲಿ ಕೋಚಿಂಗ್ ಸೆಂಟರ್ಸ್ ಇದೆ, ಇದರದ್ದೆಲ್ಲ ಇನ್ಫಾರ್ಮೇಷನ್ ತಿಳ್ಕೊಡ್ರಿ. ಸೊ ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಇದೇ ಥರ ಯಾವ ಕೋರ್ಸ್ ಮಾಡಿದ್ರೆ ಎಲ್ಲಿ ಜಾಬ್ ಸಿಗುತ್ತೆ, ಅಥವಾ ಏನಾದರೂ ನಮಗೆ ಸರ್ಟಿಫಿಕೇಟ್ ತಗೊಂಡ್ರೆ ಏನಾದರೂ ಬಿಸ್ನೆಸ್ ಮಾಡ್ಬೋದಾ, ಸೊ ಈ ಇನ್ಫಾರ್ಮೇಶನ್ ತಗೊಂಡು ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.